ಹಾಯ್ ಹಲೋ ನಮಸ್ಕಾರ ಎಲ್ಲರಿಗೂ. ಖುಷಿ ಫನ್ ವಿತ್ ಛಾಯಾ ಕುಕಿಂಗ್ ಚಾನಲ್ಗೆ ಎಲ್ಲರಿಗೂ ಸ್ವಾಗತ. ಈ ನಡುವೆ ಪದೇ ಪದೇ ಬರುವಂತಹ ಜ್ವರ, ಕೆಮ್ಮು, ನೆಗಡಿ, ಮೈಕೈ ನೋವು ಇದಕ್ಕೆಲ್ಲ ಮನೆಯಲ್ಲೇ ಸಿಗುವಂಥ ಪದಾರ್ಥಗಳಿಂದ ರೆಮಿಡಿ ತಯಾರು ಮಾಡೋಣ. ತುಂಬಾ ಸ್ಟ್ರಾಂಗ್ ಆಗಿರುವಂಥ ಕಷಾಯ ಅಂತ ಹೇಳಬಹುದು. ಬನ್ನಿ ಇದಕ್ಕೆ ಬೇಕಾಗಿರುವಂಥ ಸಾಮಗ್ರಿಗಳು ಯಾವುದು ಅಂತ ನೋಡೋದ. ಅರ್ಧ ಮುಷ್ಟಿ ಆಗುವಷ್ಟು ತುಳಸಿಯನ್ನು ತಗೊಂಡಿದ್ದೀನಿ, 6 ಲವಂಗ ತಗೊಂಡಿದ್ದೀನಿ, 6 ಮೆಣಸಿನ ಕಾಳನ್ನು ತಗೊಂಡಿದ್ದೀನಿ, ಅರ್ಧ ಇಂಚು ಶುಂಠಿ ತಗೊಂಡಿದ್ದೀನಿ, ನಿಂಬೆಹಣ್ಣಿನ ರಸ ತಗೊಂಡಿದ್ದೀನಿ, ತುಳಸಿ ಮತ್ತು ಶುಂಠಿ ಹೆಚ್ಚಿನ ಪ್ರಮಾಣದಲ್ಲಿ ತಗೊಂಡಿದ್ದೀನಿ, ಸ್ವಲ್ಪ ಅರಿಶಿಣದ ಪುಡಿ, ರುಚಿಗೆ ತಕ್ಕಷ್ಟು ಉಪ್ಪು. ಸ್ಟವ್ ಆನ್ ಮಾಡಿ ಸ್ಟವ್ ಮೇಲೆ ಒಂದು ಪಾತ್ರೆ ಇಟ್ಟಿದ್ದೀನಿ. ಪಾತ್ರೆಗೆ 1 ಗ್ಲಾಸ್ ಆಗುವಷ್ಟು ನೀರನ್ನು ಹಾಕೋತಾ ಇದ್ದೀನಿ. ಕುಟಾಣಿಗೆ ಶುಂಠಿ, ಲವಂಗ, ಮೆಣಸು, ತುಳಸಿಯನ್ನು ಹಾಕ್ಕೊಂಡು ಚೆನ್ನಾಗಿ ಜಜ್ಕೋತೀನಿ. ನೋಡಿ, ಇಷ್ಟು ಜಜ್ಕೊಂಡ್ರೆ ಸಾಕು. ನೀರಲ್ಲಿ ಕುದಿಸೋದ್ರಿಂದ ಇಷ್ಟು ಜಜ್ಕೊಂಡ್ರೆ ಸಾಕು. ಕುದೀತಿರುವಂಥ ನೀರಿಗೆ ಜಜ್ಜಿಕೊಂಡಿರುವಂಥ ತುಳಸಿಯನ್ನು ಹಾಕೋತಾ ಇದ್ದೀನಿ. 1 ಗ್ಲಾಸ್ ನೀರು ಹಾಕಿದ್ದೀವಿ, ಅದು ಅರ್ಧ ಗ್ಲಾಸ್ ಬರುವಷ್ಟು ಚೆನ್ನಾಗಿ ಕುದಿಸಬೇಕು. ಶುಂಠಿ ಮತ್ತು ತುಳಸಿ ಜ್ವರದ ಪ್ರಮಾಣ ಹಾಗೂ ಕೆಮ್ಮನ್ನು ಕಡಿಮೆ ಮಾಡುತ್ತೆ. ಲವಂಗ ಮತ್ತು ಮೆಣಸು ಗಂಟಲಲ್ಲಿ ಆಗುವಂಥ ಕಿಚ್ ಅಂತ ಏನಾಗುತ್ತೆ, ಗಂಟಲಿನ ಕೆರೆತ, ಅದನ್ನು ಕಡಿಮೆ ಮಾಡುತ್ತೆ. ನಾನೀಗ ಸ್ವಲ್ಪ ಅರಿಶಿನ ಪುಡಿ ಹಾಕೋತಾ ಇದ್ದೀನಿ. ಚೆನ್ನಾಗಿ ಕುದಿ ಬರಬೇಕು. ತುಳಸಿ ಹಾಗೂ ಶುಂಠಿ, ಮೆಣಸು, ಲವಂಗದಲ್ಲಿರುವಂಥ ಅಂಶ ನೀರಿನಲ್ಲಿ ಬಿಡಬೇಕು. ಅಲ್ಲಿ ತನಕ ಚೆನ್ನಾಗಿ ಕುದಿಸಬೇಕು. ಗಂಟಲು ಕಟ್ಟಿದಾಗ ಮಾತಾಡಲಿಕ್ಕೂ ಕೂಡ ಆಗುವುದಿಲ್ಲ, ಅಷ್ಟು ಗಂಟಲಲ್ಲಿ ನೋವಾಗ್ತಾ ಇರ್ತದೆ. ಅಂತಹ ಸಮಯದಲ್ಲೂ ಕೂಡ ಈ ರೀತಿಯ ಕಷಾಯವನ್ನು ಮಾಡ್ಕೊಂಡು ಕುಡಿಯೋದ್ರಿಂದ ಗಂಟಲು ನೋವು ಕಡಿಮೆ ಆಗುತ್ತೆ. ನೋಡಿ, ಕಷಾಯ ರೆಡಿಯಾಗಿದೆ. ಅರ್ಧ ಗ್ಲಾಸಷ್ಟು ಇಳಿದಿದೆ. ಈಗ ಒಂದು ಗ್ಲಾಸ್ಗೆ ಸೋಸ್ಕೊಳ್ಳೋಣ. ಬೆಳಿಗ್ಗೆ, ಮಧ್ಯಾಹ್ನ, ಸಂಜೆ ಅರ್ಧ ಗ್ಲಾಸಷ್ಟು ಕುಡಿಯೋದ್ರಿಂದ ಜ್ವರ ಕಡಿಮೆ ಆಗುತ್ತೆ, ಮೈಕೈ ನೋವು ಕೂಡ ಹೋಗುತ್ತೆ. ತುಳಸಿಯ ಘಮ ತುಂಬಾ ಸ್ಟ್ರಾಂಗ್ ಆಗಿದೆ. ಸ್ವಲ್ಪ ಉಪ್ಪಿನ ಪುಡಿನ ಮಿಕ್ಸ್ ಮಾಡ್ತಾ ಇದ್ದೀನಿ. ಉಪ್ಪು ಬೇಡ ಅನ್ನೋರು ಜೇನುತುಪ್ಪ ಕೂಡ ಆ್ಯಡ್ ಮಾಡಬಹುದು, ತುಂಬಾ ಚೆನ್ನಾಗಿರುತ್ತೆ. ಸ್ವಲ್ಪ ನಿಂಬೆಹಣ್ಣಿನ ರಸವನ್ನು ಹಾಕೋತಾ ಇದ್ದೀನಿ. ನಿಂಬೆಹಣ್ಣಿನ ರಸ ಹಾಕೋದ್ರಿಂದ ಜೀರ್ಣಾಂಗ ವ್ಯವಸ್ಥೆಗೆ ತುಂಬಾ ಒಳ್ಳೆಯದು ಅಂತ ಹೇಳ್ಬಹುದು. ಜ್ವರ ಬಂದಾಗ ನಮ್ಮ ಜೀರ್ಣಾಂಗ ವ್ಯವಸ್ಥೆ ತುಂಬಾ ಸ್ಲೋ ಆಗಿರುತ್ತೆ. ಈ ರೀತಿಯ ಕಷಾಯ ಮಾಡ್ಕೊಂಡು ಕುಡಿಯೋದ್ರಿಂದ ತುಂಬಾ ಒಳ್ಳೆಯದು. ನೋಡಿ ಫ್ರೆಂಡ್ಸ್, ಮನೆಯಲ್ಲೇ ಸಿಗುವಂಥ ಪದಾರ್ಥಗಳಿಂದ ಆಗಾಗ ಬರುವಂತಹ ಕೆಮ್ಮು, ಜ್ವರ, ನೆಗಡಿ, ಮೈಕೈ ನೋವಿಗೆ ಒಳ್ಳೆಯ ರೆಮಿಡಿ ಅಂತ ಹೇಳ್ಬಹುದು. ತುಳಸಿ ಮನೆಯಲ್ಲೇ ಸಿಗುವಂಥ ವಸ್ತು. ತುಂಬಾ ಮೆಡಿಸಿನ್ ವ್ಯಾಲ್ಯೂ ಇದೆ ತುಳಸಿಯಲ್ಲಿ. ಶುಂಠಿಯಲ್ಲೂ ಕೂಡ ಮೆಡಿಸಿನ್ ವ್ಯಾಲ್ಯೂ ತುಂಬಾ ಇದೆ. ನಾವು ಕಡಿಮೆ ಪದಾರ್ಥನ ಯೂಸ್ ಮಾಡಿರೋದ್ರಿಂದ ಅಷ್ಟೇನು ಖಾರ ಅನಿಸೋದಿಲ್ಲ ಹಾಗೂ ಕಹಿನೂ ಕೂಡ ಇರೋದಿಲ್ಲ. ಮಕ್ಕಳು, ದೊಡ್ಡವರು ಯಾರು ಬೇಕಾದರೂ ಕೂಡ ಈ ಕಷಾಯನ ಕುಡಿಬಹುದು ಆರಾಮಾಗಿ. ಮಕ್ಕಳಿಗಾದರೆ ಜೇನುತುಪ್ಪ ಮಿಕ್ಸ್ ಮಾಡಿಕೊಡಿ, ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನೋಡಿದ್ರಲ್ಲ ಫ್ರೆಂಡ್ಸ್, ಇವತ್ತಿನ ಈ ಕಷಾಯ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೋತೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೆಚ್ಚಿನ ಹೆಲ್ತ್ ಟಿಪ್ಸ್ ಹಾಗೂ ರುಚಿಕರವಾದ ಅಡುಗೆಗಳಿಗಾಗಿ ಖುಷಿ ಫನ್ ವಿತ್ ಛಾಯಾ ಕುಕಿಂಗ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಥ್ಯಾಂಕ್ ಯು ಫಾರ್ ವಾಚಿಂಗ್ ಫ್ರೆಂಡ್ಸ್.